ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೌಮ್ಯಾಸ್ ಅಡುಗೆ ಮನೆಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಮೊಟ್ಟೆ ಬದನೆ ಬಜ್ಜಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಬದನೆಕಾಯಿ ತಗೊಂಡಿದ್ದೀನಿ, ಒಂದು 4 ಗುಂಡು ಬದನೆಕಾಯಿ ಅಂತ ಹೇಳ್ತಾರಲ್ಲ ಅದನ್ನ ತಗೊಂಡಿದ್ದೀನಿ. ಮತ್ತೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ ತಗೊಂಡಿದ್ದೀನಿ. ಇಲ್ಲಿ ಬ್ರೆಡ್ ಕ್ರಮ್ಸ್ ತಗೊಂಡಿದ್ದೀನಿ 1 ಕಪ್ ಅಷ್ಟು. ಇದು ಅಂಗಡಿಲಿ ಸಿಗುತ್ತೆ, ಮನೇಲೂ ಕೂಡ ನೀವು ಮಾಡ್ಕೋಬಹುದು. 1 ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ, ಒಂದು 3 ಮೊಟ್ಟೆ ತಗೊಂಡಿದ್ದೀನಿ, ಮತ್ತೆ ಬೇಯಿಸೋದಕ್ಕೆ ಅಂತ ಎಣ್ಣೆ ತಗೊಂಡಿದ್ದೀನಿ. ಇವಾಗ ಮೊದಲಿಗೆ ಬದನೆಕಾಯಿ ಸಿಪ್ಪೆ ಎಲ್ಲಾನು ತೆಕ್ಕೋಬೇಕು ನಾವು ನೀಟಾಗಿ. ಸೊ ಅದು ತೊಟ್ಟು ಕೀಳಬಾರ್ದು, ಅದು ಹಾಗೆ ಇರಬೇಕು, ಬೇಯಿಸೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಕಟ್ ಮಾಡಿದಾಗ್ಲೂ ಕೂಡ ಅದು ಬಿಟ್ಕೊಳ್ಳಲ್ಲ. ಹಾಗಾಗಿ ಬದನೆಕಾಯಿ ತೊಟ್ಟನ್ನ ನೀವು ತೆಗೆಯೋದಕ್ಕೆ ಹೋಗಬೇಡಿ, ಸಿಪ್ಪೆ ಮಾತ್ರ ಫುಲ್ಲು ನೀಟಾಗಿ ತೆಗಿಬೇಕಾಗುತ್ತೆ. ಸೊ ನೀವು ಚಿಕ್ಕದ್ದು ಬದನೆಕಾಯಿ ಸಿಕ್ಕಿದ್ರೆ ಅದ್ರಲ್ಲೂ ಕೂಡ ನೀಟಾಗಿ ಮಾಡ್ಕೋಬಹುದು. ಇಲ್ಲಿ ನಾನು ಸ್ವಲ್ಪ ದಪ್ಪು ಬದನೆಕಾಯಿ ತಗೊಂಡಿದ್ದೀನಿ ನಾನಿಲ್ಲಿ, ತುಂಬಾ ಚೆನ್ನಾಗಿರುತ್ತೆ ಇದು. ಸೊ ನೋಡಿ, ಹೀಗೆ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ನಾವು ನೀಟಾಗಿ ಇದನ್ನ ಕಟ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಫಸ್ಟ್ ಫುಲ್ ಒಂದು ರೌಂಡ್ ಫುಲ್ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಮತ್ತೆ ತಿರ್ಗಿಸ್ಕೊಂಡು ಮತ್ತೆ ಕಟ್ ಮಾಡ್ಕೋಬೇಕು. ಅವಾಗ ನಮ್ಗೆ ನೀಟಾಗಿ ಫಿಂಗರ್ಸ್ ತರ ಕಾಣುತ್ತೆ. ಮತ್ತೆ ನಾವು ಇದನ್ನ ಈ ತರ ಏನು ಕಟ್ ಮಾಡ್ಕೋಬೇಕು ಅಂದ್ರೆ, ಬದನೆಕಾಯಿ ಒಳಗಡೆ ಎಲ್ಲ ಬೇಯಲ್ಲ, ಮೇಲ್ ಮಾತ್ರ ಬೆಂದ್ಬಿಡುತ್ತೆ ಈ ತರ ಕಟ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ. ಸೊ ನಾವು ಮೊಟ್ಟೆದು ಕೋಟಿಂಗ್ ಹಚ್ಚೋದಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ, ಒಳಗಡೆ ಎಲ್ಲ ಹಿಡಿಯುತ್ತೆ ಕೋಟಿಂಗ್. ಹಾಗಾಗಿ ನಾವು ಈ ತರನೇ ಬದನೆಕಾಯಿನ ಕಟ್ ಮಾಡ್ಕೋಬೇಕು. ಈ ತರ ನೀಟಾಗಿ ಕಟ್ ಮಾಡ್ಕೊಂಡ್ರೆ ಒಳಗಡೆನೂ ಕೂಡ ತುಂಬಾ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನೋಡಿ, ಇದನ್ನ ಫುಲ್ಲು ಈ ತರ ಸುತ್ತನ್ವ ಮತ್ತೆ ಕಟ್ ಮಾಡ್ಕೋಬೇಕು 2 ಸಲ. ಬದನೆಕಾಯಿನ ಕಟ್ ಮಾಡ್ಕೊಂಡಾಗ ಫೈನಲ್ ಆಗಿ ಹೀಗೆ ಕಾಣುತ್ತೆ ನೋಡಿ. ಸೊ ಇವಾಗ ಕೋಟಿಂಗು ಕೂಡ ತುಂಬಾ ಚೆನ್ನಾಗಿ ಹಿಡಿಯುತ್ತೆ, ಮತ್ತೆ ಚೆನ್ನಾಗಿ ಬೇಯುತ್ತೆ ಒಳಗಡೆನೂ ಕೂಡ. ಇವಾಗ ಬದನೆಕಾಯಿನ ನಾವು ಸ್ವಲ್ಪ ಒಂದು 10 ನಿಮಿಷಗಳ ಕಾಲ ಉಪ್ಪಿನ ನೀರಲ್ಲಿ ನಾವು ನೆನೆ ಹಾಕೋಬೇಕು. ಯಾಕಂದ್ರೆ ಅದರಲ್ಲಿ ಹುಳ ಆ ಥರ ಎಲ್ಲ ಇರುತ್ತಲ್ವ ಬದನೆಕಾಯಿಲಿ. ಹಾಗಾಗಿ ಒಂದು 10 ನಿಮಿಷ ಉಪ್ಪಿನ ನೀರಲ್ಲಿ ನೆನೆ ಹಾಕಿದ್ರೆ ಅದು ನೀಟಾಗುತ್ತೆ. ಹಾಗಾಗಿ ಈಗ ಒಂದು ಸ್ವಲ್ಪ ನೀರು ತಗೊಂಡು ಅದಕ್ಕೊಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನ ಹಾಕೊಂಡು ಒಂದು 10 ನಿಮಿಷಗಳ ಕಾಲ ನಾವು ಇದನ್ನ ಚೆನ್ನಾಗಿ ಬಿಸಿನೀರು ಗುಗುರು ಬೆಚ್ಚಿನ ನೀರಲ್ಲಿ ಇದನ್ನ ನೆನೆಸಿ ಇಡಬೇಕಾಗುತ್ತೆ ಬದನೆಕಾಯಿನ. ನೋಡಿ, ಇವಾಗ ಕಟ್ ಮಾಡ್ಕೊಂಡ್ರೆ ಎಲ್ಲ ಬದನೆಕಾಯಿನೂ ಕೂಡ ಈ ತರ ಒಂದು 10 ನಿಮಿಷಗಳ ಕಾಲ ಉಪ್ಪಿನ ನೀರಲ್ಲಿ ನೆನೆಯೋದಕ್ಕೆ ಅಂತ ಬಿಡ್ತಾ ಇದ್ದೀನಿ. ಮತ್ತೆ ಇದನ್ನ ನೀರಲ್ಲಿ ನೆನೆ ಹಾಕಿ ತೆಗೆಯುವಾಗ್ಲೂ ಅಷ್ಟೇನೆ, ತೆಗೆದ್ಮೇಲೂ ಇದು ನೀರಿನ ಅಂಶ ಇರಬಾರ್ದು ಬದನೆಕಾಯಿಲಿ. ಸೊ ಅದನ್ನ ನೀಟಾಗಿ ನಾವು ಟಿಶ್ಯೂ ಪೇಪರ್ ಅಲ್ಲಿ ನೀಟಾಗಿ ಒರೆಸ್ಬೇಕು. ಯಾಕೆಂದ್ರೆ ನಾವು ಎಣ್ಣೆಲೆ ಹಾಕೋದ್ರಿಂದ ಎಣ್ಣೆ ಸಿಡ್ದು ಬಿಡುತ್ತೆ. ಹಾಗಾಗಿ ಈ ತರ ಕೋಟಿಂಗ್ ಮಾಡಿದ ತಕ್ಷಣ ಹಾಕೋಕ್ ಹೋಗ್ಬೇಡಿ. ಬದನೆಕಾಯಿಲಿ ನೀರಿನ ಅಂಶ ಸ್ವಲ್ಪನೂ ಕೂಡ ಇರಬಾರ್ದು, ಆ ತರ ನೀಟಾಗಿ ಒರೆಸ್ಕೋಬೇಕು ನೀವು. ನೋಡಿ, ಇವಾಗ ಇದನ್ನ ನೀಟಾಗಿ ಒರೆಸ್ಕೊಂಡು ಇಟ್ಕೊಂತ ಇದೀವಿ. ಇವಾಗ ಇದಕ್ಕೆ ಕೋಟಿಂಗ್ ರೆಡಿ ಮಾಡೋದಕ್ಕೆ ಅಂತ ಮೊಟ್ಟೆನ ಒಂದು ಪಾನಿಗೆ ಹಾಕೊಂತ ಇದೀವಿ. ನಾವು ಸ್ವಲ್ಪ ಬದನೆಕಾಯಿನ ಜಾಸ್ತಿ ತಗೊಂಡ್ರೆ ಒಂದ್ 4-5 ಮೊಟ್ಟೆಗಳನ್ನ ತಗೋಬಹುದು. ನಾನಿಲ್ಲಿ ಒಂದ್ 4 ಬದನೆಕಾಯಿ ತಗೊಂಡಿರೋದ್ರಿಂದ 3 ಮೊಟ್ಟೆಗಳನ್ನ ತಗೊಂಡು ಕೋಟಿಂಗ್ ಮಾಡೋದಕ್ಕೆ ಅಂತ ಹಾಕೊಂತ ಇದ್ದೀನಿ. ಇವಾಗ ಮೊಟ್ಟೆ ಹಾಕೊಂಡ್ಮೇಲೆ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಇದು ತುಂಬಾ ಟೇಸ್ಟಿ ಆಗಿರುತ್ತೆ, ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಇದು ಬದನೆಕಾಯಿ ಬಜ್ಜಿ. ಇದನ್ನ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ನ ಹಾಕೊಂತ ಇದ್ದೀನಿ, ಏಕೆಂದ್ರೆ ಸ್ವಲ್ಪ ಗಟ್ಟಿಯಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ. ಮತ್ತೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಬದನೆಕಾಯಿನೂ ಕೂಡ ನಾವು ಒಂದ್ 10 ನಿಮಿಷಗಳ ಕಾಲ ನಾವು ಉಪ್ಪಿನ ನೀರಲ್ಲೇ ನೆನೆ ಹಾಕಿರ್ತೀವಿ. ಹಾಗಾಗಿ ಇದಕ್ಕೆ ಸ್ವಲ್ಪ ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ. ಮತ್ತೆ ಮೊಟ್ಟೆಲೂ ಕೂಡ ಉಪ್ಪಿನ ಅಂಶ ಇರುತ್ತೆ, ಹಾಗಾಗಿ ನೋಡ್ಕೊಂಡು ಇದಕ್ಕೆ ಉಪ್ಪನ್ನ ಸೇರಿಸ್ಕೋಬೇಕು. ಮತ್ತೆ ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಖಾರದ ಪುಡಿನ ಹಾಕೋಬಹುದು. ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿನ ಹಾಕೊಂತ ಇದೀವಿ. ಮತ್ತೆ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಸ್ವಲ್ಪ ಗಂಟು ಆಗುತ್ತೆ. ಸೊ ಹಂಗಾಗಿ ಅದು ಗಂಟು ಆಗದಿರೋ ತರ ನೀಟಾಗಿ ನಾವು ಅದನ್ನ ಮಿಕ್ಸ್ ಮಾಡ್ಕೋಬೇಕು ಮೊಟ್ಟೆನ. ಸೊ ಇವಾಗ ನೋಡಿ, ಇದು ನೀಟಾಗಿ ಇವಾಗ ಮಿಕ್ಸ್ ಆಗಿದೆ. ಇವಾಗ ಇದು ಕೋಟಿಂಗ್ ರೆಡಿ ಆಗಿದೆ ಇದು ಬದನೆಕಾಯಿಗೆ ಹಾಕೋದಿಕ್ಕೆ. ಸೊ ಇವಾಗ ಬದನೆಕಾಯಿಗೆ ಇದನ್ನ ಹಾಕೊಳ್ಳೋಣ. ಈಗ ಒಂದೊಂದೇ ಬದನೆಕಾಯಿ ತಗೊಂಡು ಅದ್ರ ಒಳಗಡೆ ಎಲ್ಲ ಹೋಗ್ಬೇಕು, ಅದು ಮೊಟ್ಟೆದು ಕೋಟಿಂಗ್, ಹಂಗೆ ಬದನೆಕಾಯಿ ಒಳಗಡೆ ಎಲ್ಲ ಫುಲ್ ಹಾಕೋಬೇಕು.
ಅದಕ್ಕೆ ನಾವು ಈ ತರ ಫಿಂಗರ್ಸ್ ತರ ನಾವು ಕಟ್ ಮಾಡ್ಕೋಬೇಕು ಬದನೆಕಾಯಿನ. ಅವಾಗಲೇ ಅದ್ರೊಳಗಡೆ ಎಲ್ಲ ಮೊಟ್ಟೆದು ಕೋಟಿಂಗ್ ಹಿಡಿಯುತ್ತೆ ಚೆನ್ನಾಗಿ. ಸೊ ಇದನ್ನ ನೀಟಾಗಿ ಎಲ್ಲಾ ಕಡೆನೂ ಹಚ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇವಾಗ ಫುಲ್ಲು ನೀಟಾಗಿ ಅದನ್ನ ಬದನೆಕಾಯಿಗೆ ಕೋಟಿಂಗ್ ಮಾಡ್ತಾ ಇದ್ದೀನಿ. ಇವಾಗ ಬ್ರೆಡ್ ಕ್ರಮ್ಸ್ ನ ಹಚ್ಕೋತಾ ಇದ್ದೀನಿ. ಬ್ರೆಡ್ ಕ್ರಮ್ಸ್ ನೀಟಾಗಿ ಕೋಟಿಂಗ್ ಮಾಡ್ಕೋಬೇಕು ನಾವು. ಸೊ ಇದು ಕ್ರಿಸ್ಪಿ ಆಗಿರುತ್ತೆ. ನಾವು ಬ್ರೆಡ್ ಕ್ರಮ್ಸ್ ನ ಹಾಕೊಳ್ಳೋದ್ರಿಂದ ಕ್ರಿಸ್ಪಿನೆಸ್ ಜಾಸ್ತಿ ಇರುತ್ತೆ ಬದನೆಕಾಯಿಲಿ. ಸೊ ಹಂಗಾಗಿ ಹಾಕೋಬೇಕು. ಸೊ ಇವಾಗ ಇದು ಕೂಡ ಕೋಟಿಂಗ್ ಮುಗ್ದಿದೆ. ಇದೇ ತರ ಎಲ್ಲದು ಬದನೆಕಾಯಿನೂ ಕೂಡ ಇದೇ ತರನೇ ಮಾಡ್ಕೋಬೇಕು. ಸೊ ಇವಾಗ ಎಲ್ಲಾ ಬದನೆಕಾಯಿಗಳನ್ನು ಕೂಡ ಹೀಗೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಾಣಲಿಲಿ ಎಣ್ಣೆ ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಇದು ಸಂಜೆ ಕಾಫಿಗೆ, ಟೀಗೆ, ಸ್ನಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ ಇದು. ಮತ್ತೆ ಇದನ್ನ ಸಾಸ್ ಜೊತೆ ತಿನ್ನೋದಕ್ಕಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಎಣ್ಣೆ ಕಾದಿದೆ ಇದು. ಇದನ್ನ ಡೀಪ್ ಫ್ರೈ ಏನ್ ಬೇಡ, ಶಾಡೋ ಫ್ರೈನೇ ಮಾಡ್ಕೊಳ್ಳಿ ಇದನ್ನ. ಇದು ಮೇಲೆ ಬೇಗ ಬೇಯುತ್ತೆ ಬದನೆಕಾಯಿ, ಬೇಗ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ. ಆದ್ರೆ ಒಳಗಡೆ ಬೆಂದಿರಲ್ಲ. ಹಾಗಾಗಿ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಚೆನ್ನಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೇಯೋ ತರ ಲೋ ಫ್ಲೇಮ್ ಅಲ್ಲೇ ಇಟ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೊಂಡ್ರೆ ಮೇಲಗಡೆ ಮಾತ್ರ ಬೇಗ ಬೆಂದಿರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಅದು ಹಾಗೆ ಹಸಿ ಹಸಿಯಾಗೇ ಇರುತ್ತೆ. ಮತ್ತೆ ಬದನೆಕಾಯಿ ಕೂಡ ಬೇಗ ಬೇಯುತ್ತೆ. ಹಾಗಾಗಿ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ ನೋಡಿ. ಇವಾಗ ಮೇಲಗಡೆ ಬೆಂದಿದೆ, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಅದ್ರ ಇನ್ನೂ ಒಳಗಡೆ ಬೆಂದಿಲ್ಲ ಇದು. ಸೊ ಇನ್ನು ಚೆನ್ನಾಗಿ ಬೇಯಬೇಕು ಒಳಗಡೆ ಎಲ್ಲ ನೋಡಿ. ಅದಕ್ಕೆ ಬದನೆಕಾಯಿ ತೊಟ್ಟನ್ನ ಇಟ್ಕೋಬೇಕು. ನಾವು ಬೇಯಿಸೋದಕ್ಕೂ ಈಸಿ ಆಗುತ್ತೆ, ಮತ್ತೆ ನಾವು ಕಟ್ ಮಾಡಿದಾಗ ಅದು ಪೀಸು ಕೂಡ ಆಗೋದಿಲ್ಲ ಅದು. ಸೊ ಹಂಗಾಗಿ ಬದನೆಕಾಯಿ ತೊಟ್ಟನ್ನ ತೆಗೆಯೋದಕ್ಕೆ ಹೋಗ್ಬಿಡಿ, ಅದನ್ನ ಹಾಗೆ ಇಟ್ಕೊಳ್ಳಿ ನೋಡಿ. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇವಾಗ ಇದು ರೆಡಿ ಆಗಿದೆ. ಇದು ತುಂಬಾ ಚೆನ್ನಾಗಿರುತ್ತೆ. ಇದು ತಿನ್ನಕ್ಕೆ ಟೇಸ್ಟಿ ಆಗಿರುತ್ತೆ. ಮೊಟ್ಟೆ ಹಾಕಿರೋದ್ರಿಂದ ಇನ್ನು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೀವು ಈ ರುಚಿನ ಮನೇಲಿ ಒಂದ್ಸತಿ ಟ್ರೈ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನ ಸಾಸ್ ಜೊತೆ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇವಾಗ ಬದನೆಕಾಯಿ ಬಜ್ಜಿ, ಸೂಪರ್ ಆಗಿರುವಂತ ಬದನೆಕಾಯಿ ಬಜ್ಜಿ ರೆಡಿ ಆಗಿದೆ. ತುಂಬಾ ಹೊಸ ರುಚಿ ಅಂತ ಅನ್ಸುತ್ತೆ, ಹೊಸ ಟೇಸ್ಟ್ ಅಂತ ಅನ್ಸುತ್ತೆ ನಿಮ್ಗೆ. ಸೊ ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಥ್ಯಾಂಕ್ ಯು.